Class 10 Poem about animals written by Walt Whitman. I think I could turn and live with animals. They are so pleased and self contained. I stand and look at them long and long. I think I could turn and live with animals. ಅಂದರೆ ಇಲ್ಲಿ ಪೊಯೆಟ್ ವಾಲ್ಟ್ ವಿತ್ಮ್ಯಾನು ಅವರು ಪ್ರಾಣಿಗಳ ಜೊತೆ ಹೋಗಿ ಕಾಡಲ್ಲಿ ಇರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ದೇ ಆರ್ ಸೋ ಪ್ಲೀಸ್ಡ್. ದೇ ಅಂದರೆ ಇಲ್ಲಿ ಎನಿಮಲ್ಸು ತುಂಬ ಕಾಮ್ ಆಗಿರ್ತವೆ ಆ್ಯಂಡ್ ಸೆಲ್ಫ್ ಕಂಟೈನ್ಡ್. ಅವ್ರಿಗೆ ಒಂದು ತೃಪ್ತಿ ಇರುತ್ತೆ, ಏನು ಬೇಕು ಅಂತ ಪ್ರಾಣಿಗಳು ಏನು ಆಸೆ ಪಡಲ್ಲ. ಅದೇ ಮನುಷ್ಯರು ಜಾಸ್ತಿ ಆಸೆ ಪಡ್ತಾರೆ. ಐ ಸ್ಟ್ಯಾಂಡ್ ಆ್ಯಂಡ್ ಲುಕ್ ಎಟ್ ದೆಮ್ ಲಾಂಗ್ ಆ್ಯಂಡ್ ಲಾಂಗ್. ಅದೇ ಈ ಪೊಯೆಟ್ಟು ಎನಿಮಲ್ಸ್ನ ತುಂಬ ಸಮಯದ ಗಂಟೆ ನಿಂತ್ಕೊಂಡು ಅಲ್ಲೇ ನೋಡಿದ್ರು. They do not sweat and whine about their condition. They do not lie awake in the dark and weep for their sins. They do not make me sick, discussing their duty to God. Not one is dissatisfied, not one is demented with the minor of owning things. ಡಿಫಿಕಲ್ಟ್ ವರ್ಡ್ಸ್ ಮೀನಿಂಗ್ಸಲ್ಲಿ ಸ್ವೆಟ್ ಅಂದರೆ ಕ್ರೈ, ವೈನ್ ಅಂತಂದರೆ ಕಂಪ್ಲೇನ್, ವೀಪ್ ಅಂತಂದರೆ ಕ್ರೈ, ಸಿನ್ಸ್ ಅಂದರೆ ಮಿಸ್ಟೇಕ್ಸ್, ಡಿಮೆಂಟೆಡ್ ಅಂದರೆ ಆ್ಯಂಗ್ರಿ, ಮೈನಾ ಮೀನ್ಸ್ ಕ್ರೇಜ್. ದೇ ಡು ನಾಟ್ ಸ್ವೆಟ್ ಆ್ಯಂಡ್ ವೈನ್ ಅಬೌಟ್ ದೇರ್ ಕಂಡೀಷನ್. ಪ್ರಾಣಿಗಳು ಯಾವತ್ತೂ ಅಳಲ್ಲ ಮತ್ತು ಕಂಪ್ಲೇಂಟ್ ಮಾಡಲ್ಲ ಅವರಿರೋ ಕಂಡೀಷನ್ ಬಗ್ಗೆ. ದೇ ಡು ನಾಟ್ ಲೈ ಅವೇಕ್ ಇನ್ ಡಾರ್ಕ್ ಆ್ಯಂಡ್ ವೀಪ್ ಫಾರ್ ದೇರ್ ಸಿನ್ಸ್. ಹಿಂಗಂದರೆ ಪ್ರಾಣಿಗಳು ಯಾವ್ದಾದ್ರು ತಪ್ಪು ಮಾಡ್ಬಿಟ್ಟು ಬೆಳಗ್ಗೆ ಅದನ್ನ ರಾತ್ರಿ ನೆನೆಸ್ಕೊಂಡು ಅಳಲ್ಲ. ದೇ ಡು ನಾಟ್ ಮೇಕ್ ಮೀ ಸಿಕ್ ಡಿಸ್ಕಸಿಂಗ್ ದೇ ಡ್ಯೂಟಿ ಟು ಗಾಡ್. ಮನುಷ್ಯರು ಏನು ಮಾಡ್ತಾರೆ ಅಂದರೆ ಏನಾದ್ರು ಹೆಲ್ಪ್ ಮಾಡಿದ್ರೆ ಅದನ್ನ ಇನ್ನೊಬ್ರ ಜೊತೆ ಶೇರ್ ಮಾಡ್ತಾರೆ. ಅದೇ ಪ್ರಾಣಿಗಳು ಹಂಗೆ ಮಾಡಲ್ಲ. ನಾಟ್ ಒನ್ ಈಸ್ ಡಿಸ್ಸ್ಯಾಟಿಸ್ಫೈಡ್. ಯಾವುದೇ ಎನಿಮಲು ಡಿಸ್ಸ್ಯಾಟಿಸ್ಫೈಡ್ ಆಗಿರಲ್ಲ. ನೋ ಒನ್ ಈಸ್ ಡಿಮೆಂಟೆಡ್. ಯಾವುದಕ್ಕೂ ಆ್ಯಂಗ್ರಿ ಇರಲ್ಲ. ದ ಮೇನ್ ಆಫ್ ಓನಿಂಗ್ ಥಿಂಗ್ಸ್. ಯಾವುದೇ ಪ್ರಾಣಿಗೂ ಇದು ಬೈ ಮಾಡಬೇಕು, ಇದು ಹೊಸದು ಬಂತು ಮಾರ್ಕೆಟ್ಗೆ ಅಂತ ಇರಲ್ಲ. Please watch part 2. Please subscribe to get more videos.